ಹಾಯ್ ಹಲೋ ವೆಲ್ಕಮ್ ಟು ವನಿತಾ ಪುರುಷೋತ್ತಮ್ ಯೂಟ್ಯೂಬ್ ಚಾನೆಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. And ನಾನು ಕೂಡ ಸೂಪರ್ ಆಗಿದ್ದೀನಿ. ಅಂಡ್ ವೆಲ್ಕಮ್ ಟು ಮೈ ಚಾನೆಲ್. ಗಾಯ್ಸ್, ಇವತ್ತಿನ ವ್ಲಾಗ್ ವಿಶೇಷ ಏನು ಅಂತಂದ್ರೆ, ನನ್ನ ಇಷ್ಟವಾದ ದೇವರು ನಾನು ನೋಡೋದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಅದು ಯಾವ ದೇವಸ್ಥಾನ ಅಂತಂದ್ರೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಅಂಡ್ ಲೆಟ್ಸ್ ಗೋ, ಕಮ್ ಗಾಯ್ಸ್. ಇಲ್ಲಿ ನೋಡಿ, ಲೆಫ್ಟ್ ಸೈಡ್ ಅಲ್ಲಿ ಆ ಕಾರ್ ಸ್ಟ್ಯಾಚು ಮಾತ್ರ ಯೂನಿಕ್ ಆಗಿತ್ತು ಗಾಯ್ಸ್, ಸೂಪರ್ ಆಗಿದೆ. ಅಲ್ಲೇನು ಆ ಕಾರಿಂದ ನೆಕ್ಸ್ಟ್ ಲೇನ್ವರ್ಗುನು ಕನ್ನಡ ಈ ಕಕ್ಕಗಗನಿಯ ಕಾಗುಣಿತ ಇಂದ ಡಿಸೈನ್ ಮಾಡಿರೋದು ಸಾಕಷ್ಟು ಇದೆ. ಅಂಡ್ ಮೆಟಲ್ ಅಲ್ಲಿ, ವೇಸ್ಟ್ ಮೆಟಲ್ ಅಲ್ಲಿ ಎಲ್ಲಾನು ಅವರು ಸೂಪರ್ ಆಗಿ ಡಿಸೈನ್ ಮಾಡಿದ್ದಾರೆ. ಅಂಡ್ ಇಲ್ಲಿ ಟ್ರೈನ್ ಬರುತ್ತೆ ಅಂತ ಗೇಟ್ ಹಾಕಿ. ಗಾಯ್ಸ್, ನನ್ ಮಗ ಅನಿಮಲ್ ಲವರು. ಸೊ ಅವನು ಯಾವ್ದೇ ಪ್ರಾಣಿ ನೋಡಿದ್ರು ಮುಟ್ಬೇಕು ಅಂತಾನೆ. ಎಸ್ಪೆಷಲಿ ಹಸು ನೋಡಿದ್ರೆ ಮುಟ್ಬೇಕು ಅಂತ ಇರ್ತಾನೆ. ಸೊ ಮನೆ ಹತ್ರ ಅವ್ರ ಅಜ್ಜಿ ಕರ್ಕೊಂಡೋಗಿ ಅಭ್ಯಾಸ ಮಾಡಿದ್ದಾರೆ. ಸೊ ಇಲ್ಲ ಆಚ ಕಡೆ ಸಿಕ್ಕಾಪಟ್ಟೆ ಕೋತಿ ಇದೆ. ಸೊ ಅದನ್ನ ನೋಡ್ತಾ ನಿಂತಿದ್ದಾನೆ. ಸಖತ್ ಎಕ್ಸೈಟ್ಮೆಂಟ್ ಇದೆ ಅವನ್ಗೆ. ಯಾವ ಅನಿಮಲ್ ಸಿಗುತ್ತೆ ಮಮ್ಮಿ ಅಂತ ಹೇಳ್ತಾ ಇದ್ದ. ಸೊ ನನ್ ಮಗಳು ನಗಾಡ್ತಾ ಇದ್ದಾಳೆ. ಸೊ ಫೈನಲಿ ಟ್ರೈನ್ ಬಂತು ಗಾಯ್ಸ್. ಇನ್ನೇನು ಇವಾಗ ಗೇಟ್ ಓಪನ್ ಮಾಡ್ತಾರೆ. ಟ್ರೈನ್ ಕೂಡ ಯೂನಿಕ್ ಆಗಿ ಸಕಲಾಗಿದೆ ಅಲ್ವಾ, ವೈಟ್ ಕಲರ್ ಪೇಂಟ್ ಗಿಂಟ್ ಮಾಡಿ. ಇದು ಹೊಸ ಟ್ರೈನ್ ಅನ್ಸುತ್ತೆ. ನನ್ ಮಗ ಕೆಳಗಡೆ ಕುತ್ಕೋ ಅಂದ್ರೆ ಕುತ್ಕೋತಾ ಇಲ್ಲ ಗಾಯ್ಸ್. ಗೇಟ್ ಓಪನ್ ಮಾಡಿದ್ದಾರೆ. ಸೊ ಇವಾಗ ಹೊರಡಬೇಕು. ನಾವು ಯಾರ್ಯಾರು ಹೋಗ್ತಾ ಇದ್ದೀರಿ ಅಂತ ಅಂದ್ರೆ, ನಾನು, ನನ್ನ ಮಗಳು, ನನ್ನ ಮಗ, ನಮ್ಮ ಮನೆಯವರು ಆ್ಯಂಡ್ ನಮ್ಮ ಮಾವ ಬಂದಿದ್ದಾರೆ. ನಮ್ಮ ಅತ್ತೆ ಇರಲಿಲ್ಲ, ದೇವಸ್ಥಾನ ಕೊಟ್ಟೋಗಿದ್ರು. ಸೊ ಶನಿವಾರ ಆಗಿದ್ದರಿಂದ ಅವರು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾರೆ. ಆ್ಯಂಡ್ ಇವಾಗ ಹೋಗ್ತಾ ಇದ್ದೀರಿ. ಸೊ ದೇವ್ರ ದರ್ಶನ ಮಾಡೋಕ್ಕೆ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ. ನನಗಂತೂ ನನ್ನ ಇಷ್ಟ ದೇವ್ರನ್ನ ನೋಡೋದಕ್ಕೆ ನಾನು ಸಖತ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಘಾಟಿ ಅಂತಂದ್ರೆ ನಾವೇನು ಪ್ಲಾನ್ ಮಾಡ್ಕೋತಾ ಇರಲಿಲ್ಲ ಗಾಯ್ಸ್. ಬೆಳಗ್ಗೆ ಅನ್ಕೊಂಡಿದ ತಕ್ಷಣ ಒಂದು 12 o'clock 1 o'clock ಅಷ್ಟೊತ್ತಿಗೆ ನಾವು ಹೊರಟ್ಬಿಡ್ತಾ ಇದ್ವಿ. ಸಮಟೈಮ್ಸ್ 3 o'clock ಎಲ್ಲ ಹೊರಟಿದ್ದೀರಿ. ಅಂಡ್ ಆರಾಮಾಗಿ ಪೀಸ್ಫುಲ್ ಆಗಿ ನಾವು ದರ್ಶನ ಮಾಡ್ಕೊಂಡ್ ಬರ್ತೀವಿ. ಒಂದು ½ hour, ಒಂದು 20 minutes ಅಂತೂ ದೇವ್ರ ಮುಂದೆ ನಿಂತ್ಕೊಂಡು ಆರಾಮಾಗಿ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಏನೇನ್ ಫೇವ್ರೆಟ್? ಏನೇನ್ ಫೇವ್ರೆಟ್? ಏನ್ ಮಾಡಿದ್ಯಾ? ಏನೋ ಗೊತ್ತಿಲ್ಲ ಗಾಯ್ಸ್, ನನ್ಗೆ ಸುಬ್ರಹ್ಮಣ್ಯ ಸ್ವಾಮಿ ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನನ್ನ ಲೈಫಲ್ಲಿ ನಾನು ಏನೇ ಅನ್ಕೊಂಡು ನಡೆಯುತ್ತೆ. ಅಂಡ್ 24/7 ಕೂಡ ನಾನು ದೇವ್ರನ್ನ ಸುಬ್ರಹ್ಮಣ್ಯ ಸ್ವಾಮಿನೇ ನೆನ್ಸ್ಕೊತೀನಿ. ಅಂಡ್ ಫೈನಲಿ ರೀಚ್ ಆಗಿದ್ದೀರಿ ಗಾಯ್ಸ್. ಸೊ ಇವಾಗ ಹೋಗಿ ಪಾರ್ಕಿಂಗ್ ಮಾಡ್ಬೇಕು. ಕ್ರೌಡು ಜೋರಾಗೆ ಇದೆ ಗಾಯ್ಸ್. ಅಂಡ್ ಸಿಕ್ಕಾಪಟ್ಟೆ ಬಿಸಿಲಿದೆ. ಓ ಮೈ ಗಾಡ್, ಏನು ಪಾರ್ಕಿಂಗ್ ಎಲ್ಲ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಹೋಗಿ ನೋಡೋಣ ಬನ್ನಿ ಗಾಯ್ಸ್. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇದೆ. ಗ್ಲಾಸ್ ಇಳಿಸಿದ ತಕ್ಷಣ ಕಣ್ಣಲ್ಲಿ ನಂಗೆ ಮುಚ್ಕೊಂತಾ ಇದೆ. ಇಷ್ಟೋ ತನಕ AC ಕೂತಿದ್ರೆ ಗೊತ್ತಾಗಿಲ್ಲ. ಓ ಮೈ ಗಾಡ್, ತುಂಬಾ ದೊಡ್ಡ ಲೈನ್ ಇದ್ರೆ ಅಂತೂ, ಕ್ಯೂ ಇದ್ರೆ ಅಂತೂ ನಿಂತ್ಕೊಳಕ್ಕೆ ಆಗಲ್ಲ ಗಾಯ್ಸ್ ಈ ಬಿಸಿಲಲ್ಲಿ. ನನ್ನ ಮಗ ಅಂತೂ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾನೆ ಈ ಗೋಟ್ಗಳನ್ನ ಮಾತಾಡ್ಸೋದಕ್ಕೆ. ಅದಂತೂ ಭಯನೇ ಪಡಲ್ಲ ಗಾಯ್ಸ್, ಹತ್ರನೇ ಬರ್ತಾ ಇದೆ ನೋಡಿ. ನೀವ್ ಯಾರು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ತಾ ಇದ್ರೆ ಫಸ್ಟ್ ಇಲ್ಲಿ ಬಂದು ಉತ್ತಕ್ಕೆ ಪೂಜೆ ಮಾಡಿ ಆಮೇಲೆ ದೇವಸ್ಥಾನ ಒಳಗಡೆ ಹೋಗಿ ದರ್ಶನ ಮಾಡಿ. ಸೊ ನಾವೇನು ಹಾಲೆಲ್ಲ ಏನು ಹಾಕ್ತಾ ಇಲ್ಲ, ಹೂವು ತಗೊಂಡಿದ್ದೀರಿ, ಹೂವು ಅಷ್ಟೇ ಹಾಕ್ತಿರಿ. ಯಾಕಂದ್ರೆ ಹಾಲಲ್ಲಿ ಬರೀ ನೀರೇ ಮಿಕ್ಸ್ ಮಾಡಿರ್ತಾರೆ ಗಾಯ್ಸ್. ಅದಕ್ಕೆ ಹಾಲೇನು ಹಾಕ್ತಾ ಇಲ್ಲ. ಇಲ್ಲಿ ಯಾರೋ ಮಾಡ್ತಾ ಇದ್ರೆ ಪೂಜೆ, ಅವ್ರ ಆದ್ಮೇಲೆ ನಾವು ನಡಿ ಆ ಕಡೆ ನಡಿ. ಗಾಯ್ಸ್, ಪಾರ್ಕಿಗಿಂದ ಇಲ್ಲಿ ನಡ್ಕೊಂಡ್ ಬರುವಷ್ಟರಲ್ಲಿ ಕಾಲೆಲ್ಲ ಸುಟ್ಟೋಗ್ಬಿಡ್ತು. ಒಪ್ಪ, ಅಲ್ಲಿಂದ ಒಂದು ನಿಮಿಷ ಓಡ್ ಬಂದ್ಬಿಟ್ರಿ, ಅಷ್ಟು ಬಿಸಿಲಿದೆ ಗಾಯ್ಸ್. ಸಿಕ್ಕಾಪಟ್ಟೆ ಕಾಲೆಲ್ಲ ಸುಡ ಅಂತ ಇತ್ತು. ಓ ಮೈ ಗಾಡ್, ಇವಾಗಲೇ ಹಿಂಗೆ ಅಂದರೆ ಮೇಲೆಲ್ಲ ಹೆಂಗಿರುತ್ತೆ. ಇನ್ನೂ 1-2 ಸರ್ತಿ ಮಳೆ ಬರಲೇಬೇಕು ಗಾಯ್ಸ್, ಇಲ್ಲ ಅಂತಂದರೆ ಆಗೋದೇ ಇಲ್ಲ. ಅಯ್ಯೋ
ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತೀಟೆ ಆಗ್ಬಿಟ್ಟಿದ್ದಾನೆ ಗೈಸ್. ನೋಡಿ ಇಲ್ಲೂ ಆಟ ಆಡ್ತಾ ಇದ್ದಾನೆ. ಬೆಕ್ಕು ಬಂದಿಲ್ಲ ಗೊತ್ತಾಯ್ತಾ? ಹೂವೆಲ್ಲ ಹಾಕಿ ದೇವ್ರ ಕೈ ಮುಗಿದಾಯ್ತು ಗಾಯ್ಸ್. ಸೊ ನಾನು ಯಾವಾಗಲೂ ಮುಂಚೆ ಯೂಶಲಿ ನಾವು ಘಾಟಿಗೆ ಬಂದರೆ ಇಲ್ಲಿ ಫಸ್ಟ್ ಹೂವು ಹಾಕಿ ನಾನು ಕಡ್ಡಿ ಕರ್ಪೂರ ಎಲ್ಲ ಅಂಟಿಸ್ಬಿಟ್ಟು ದೇವ್ರಿಗೆ ಪ್ರೇ ಮಾಡಿ ಹೋಗ್ತಾ ಇದ್ರಿ. ಸೊ ಇವಾಗ ಲಾಕ್ ಮಾಡಿಬಿಟ್ಟಿದ್ದಾರೆ ಗೇಟು. ಮುಂಚೆ ಇದ್ರ ಮೇಲೆಲ್ಲ ಹತ್ತಿ ಮಕ್ಕಳು ಅದೇ ಹೂವು ತೆಗೆದು ತಿರ್ಗ ಅಂಗಡಿಗೆ ಹಾಕಿ ಮಾರಾಟ ಮಾಡ್ತಾ ಇದ್ರು. ಸೊ ಹಂಗಾಗಿ ಇವಾಗೆಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ. ಸೊ ಕ್ರೌಡು ಇದೆ ಗಾಯ್ಸ್. ಕಲ್ಯಾಣೋತ್ಸವ ಬೇರೆ ಏನೋ ನಡೆಸ್ತಾ ಇದ್ದಾರೆ ಅನ್ಸುತ್ತೆ. ಸೊ ನೋಡೋಣ ಬನ್ನಿ ಹೋಗೋಣ. ಹೀಗೆ ಬಂದ್ರೆ ಇದು ಮೇನ್ ಎಂಟ್ರೆನ್ಸ್ ಗಾಯ್ಸ್. ಇದು ಗರಡ್ಗಂಬ. ಸೊ ಇಲ್ಲಿ ನಿಂತ್ಕೊಂಡು ನಾವು ದೇವ್ರ ದರ್ಶನ ಮಾಡ್ಬೋದು, ಕ್ರೌಡ್ ಇಲ್ಲ ಅಂತಂದ್ರೆ. ಮುಂದೆ ಎಂಟ್ರೆನ್ಸ್ ಅಲ್ಲಿ ನೋಡಿ ಈ ತರ ಇರುತ್ತೆ. ಸೊ ಕೋತಿ ಕಾಟ ಇಂದ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಕುನಾಲ್ ಫ್ರೆಂಡ್ಸ್ಗಳು ಇಲ್ಲೇ ಇದ್ದಾರೆ, ಕ್ಯೂಟ್ ಆಗಿದೆ. ಇದು ದೇವಸ್ಥಾನ ಹಿಂದ್ಗಡೆ ಗಾಯ್ಸ್. ಸೊ ಇಲ್ಲೂ ಸರ್ಪ ಸಂಸ್ಕಾರ ಮತ್ತೆ ರಾಹು ಕೇತು ಪೂಜೆ ಎಲ್ಲ ಮಾಡಿಸಿದಾಗ ಇದು ಕಲ್ಲೆಲ್ಲ ಸ್ಥಾಪನೆ ಮಾಡಿದಾಗ ಮಾಡ್ತಾ ಇದ್ರು. ನಾವು ಮುಂಚೆ ಅವಾಗ ವೆರಿ ಲಾಂಗ್ ಬ್ಯಾಕ್ 120 years ಬ್ಯಾಕ್ ಮಾಡಿಸಿದ್ರಿ. ಆ್ಯಂಡ್ ನಮ್ಮ ತಂದೆಯವರೆಲ್ಲ ಇದ್ದಾಗ ಫ್ಯಾಮಿಲಿ ಎಲ್ಲ ಕೂತು ಮಾಡಿಸಿದ್ರಿ ಇಲ್ಲೇನೆ. ಇಲ್ಲೂ ಏನೋ ಚೌಟ್ರಿ ತರ ಕಟ್ತಾ ಇದಾರೆ ಗಾಯ್ಸ್. ಸೊ ಇದೆಲ್ಲ ಏನು ಇರ್ಲಿಲ್ಲ ಮುಂಚೆ, ಇವಾಗ ಹೊಸ್ದಾಗಿ ಕಟ್ಟಿದ್ದಾರೆ. ಅಂಡ್ ನಾವು ಅವಾಗ ಬಂದಾಗ ಒಂದು 6 months ಬ್ಯಾಕ್ ಬಂದಾಗ ಇನ್ನ ಫಿನಿಶಿಂಗ್ ಆಗಿರ್ಲಿಲ್ಲ. ಸೊ ಇವಾಗೆಲ್ಲ ಆಗಿ ಇದ್ಯಾವುದೋ ರೂಮಲ್ಲಿ ಹೋಮನೂ ಮಾಡಿದ್ದಾರೆ. ಅಂಡ್ ಕಲ್ಯಾಣೋತ್ಸವನೂ ನಡೀತಾ ಇದೆ. ಸೊ ದರ್ಶನ ಮಾಡೋಣ ಬನ್ನಿ ಗಾಯ್ಸ್, ನಿಮ್ಗೂ ತೋರಿಸ್ತೀನಿ. ಬ್ಯಾಕ್ ಸೈಡ್ ದೇವ್ರಿರೋ ದೇವಸ್ಥಾನದ ಹಿಂದ್ಗಡೆನೆ ಇಲ್ಲಿ ಸರ್ಪ ಇದೆ. ಸೊ ಈ ಸರ್ಪನ ನಮಸ್ಕಾರ ಮಾಡ್ಕೊಳ್ಳೋಣ. ಆ್ಯಂಡ್ ಒಳಗಡೆ ಹೋಗಿ ನಿಮಗೂ ತೋರಿಸ್ತೀನಿ ಬನ್ನಿ. ದೇವ್ರು ಕಾಣಿಸ್ತಾ ಇದೆ ನೋಡಿ. ಸೂಪರ್ ಆಗಿ ದರ್ಶನ ಆಯಿತು ಗಾಯ್ಸ್. ವೆರಿ ಲಕ್ಕಿ ಅಂತ ಹೇಳ್ಬೋದು. ಜಾಸ್ತಿ ಜನ ಇದ್ರು, ಬಟ್ ಆದ್ರೂ ಸ್ವಲ್ಪ ಹೊತ್ತು ನಿಂತ್ಕೊಳಂಗೆ ಬಿಟ್ರು. ಸೊ ದರ್ಶನ ಸೂಪರ್ ಆಗಿ ಮಾಡಿಕೊಂಡೆ. ಆ್ಯಂಡ್ ಕಲ್ಯಾಣೋತ್ಸವ ನಡೀತಾ ಇದೆ ಇಲ್ಲಿ, ಹೋಗಿ ನೋಡೋಣ ಬನ್ನಿ. ಇಲ್ಲೇ ಒಂದು ಶಾಪ್ ಕೂಡ ಸೈಡ್ ಅಲ್ಲಿ ಇಟ್ಕೊಂಡಿದ್ದಾರೆ. ಸೊ ಇಲ್ಲಿ ಫೋಟೋ, ಕೀ ಚೈನ್, ದೇವ್ರದ್ದು ಮತ್ತೆ ಅದೇನೇನೋ ಆರೋಸ್ಕೋಪ್ ಅಲ್ಲಿ ಜಾತಕ ತರ ಏನೋ ತೋರ್ಸೋ ತರ ಎಲ್ಲ ಇದೆ. ಅಂಡ್ ನಾನು ನಮ್ಮನೇಲಿರೋ ದೇವ್ರ ಫೋಟೋನು ಕೂಡ ಇಲ್ಲಿಂದಾನೆ ತಗೊಂಡ್ಬಂದು ಇಟ್ಕೊಂಡಿರೋದು ನಾನು. ಅಂಡ್ ಇಲ್ಲಿರೋ ಪಿಕ್ಚರ್ ಅಲ್ಲಿರೋ ದೇವ್ರ ಮಾತ್ರ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಒಂದು ಫೋಟೋ. ಅಂಡ್ ಆಕ್ಚುಲಿ ನಮ್ಮ ತಂದೆ ಮನೆಯಲ್ಲಿ ಹಳೇ ಕಾಲದ ಫೋಟೋನೇ ಇತ್ತು. ಅದನ್ನ ನೋಡಿನೇ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋದು ದೇವ್ರು. ಸೊ ಅದರಲ್ಲಿ ಸರ್ಪ ಇದೆ. ಇವಾಗ್ಲೂ ನೀವು ಸತಂಡ ಸರ್ಕಲ್ ಅಲ್ಲಿರೋ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಕೈ ಕಾಲು ತೊಳ್ಕೊಳಕ್ಕೆ ಟ್ಯಾಪ್ ಇದೆಲ್ಲ, ಅದು ಟ್ಯಾಪ್ ಪಕ್ಕದಲ್ಲಿ ಆ ಕಡೆ ವಾಲ್ ಮೇಲೆ ಹ್ಯಾಂಗ್ ಮಾಡಿದ್ದಾರೆ ದೊಡ್ಡ ಫೋಟೋ. ಸೇಮ್ ಅದೇ ತರಾನೇ ಇತ್ತು ನಮ್ಮ ತಂದೆ ಮನೆಯಲ್ಲೂ ಕೂಡ, ಬಟ್ ಓಲ್ಡ್ ಪೇಂಟಿಂಗ್ ಇತ್ತು. ಸೊ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ ಅಲ್ವಾ. ಸೊ ಇಲ್ಲಿ ಸ್ವಲ್ಪ ಸೌತೆಕಾಯಿ ಇದೆಲ್ಲ ತಿನ್ನೋಣ ಬನ್ನಿ. ಈವನ್ ಅನ್ನದಾನನೂ ಕೂಡ ಇದೆ ಘಾಟಿಯಲ್ಲಿ. ಸೊ ಅದಕ್ಕೂ ಲೈನ್ ಜಾಸ್ತಿ ಜನ ಇತ್ತು. ಸೊ ಅಲ್ಲಿಂದ ಇಲ್ಲಿ ನಡ್ಕೊಂಡ್ ಬರೋ ಅಷ್ಟಲ್ಲಿ ಕಾಲೆಲ್ಲ ಸುಟ್ಟೋಯ್ತು ಗಾಯ್ಸ್. ಅದಕ್ಕೆ ಇವರಿಬ್ರು ನೀರಲ್ಲಿ ನಿಂತ್ಕೊಂಡಿದ್ದಾರೆ, ಅದರಲ್ಲೂ ಆಟ ಆಡ್ತಾ ಇದಾರೆ ನೋಡಿ. ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ತುಂಬಾನೇ ಬಿಸಿಲಿದೆ. AC ಹಾಕೊಂಡು ಗಾಡಿ ಒಳಗಡೆ ಕೂತಿದ್ದೀವಿ. ಆಚ ಕಡೆ ಕಾಲಿಟ್ರೆ ಕಾಲೆಲ್ಲ ಸುಟ್ಟೋಗ್ತಾ ಇದೆ, ಅಷ್ಟು ಬಿಸಿಲಿದೆ. ಅಷ್ಟು ಬಿಸಿಲು ಗಾಯ್ಸ್. ನಾನಿಲ್ಲಿ ಬೇಲ್ಪುರಿ ತಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ ಟೇಸ್ಟು. ಅಂಡ್ ಮಸಾಲ ಪುರಿ, ಪಾನಿಪುರಿ ಎಲ್ಲಾನು ಸಿಗುತ್ತೆ. ಸೊ ಯಾರಾದ್ರೂ ದೇವಸ್ಥಾನ ಹತ್ರ ಬಂದಾಗ ಟ್ರೈ ಮಾಡಿ, ಚೆನ್ನಾಗಿರುತ್ತೆ.
ಸೊ ಇಲ್ಲೇನೋ ನೀರಿದೆ, ನೋಡೋಣ ಅಂತ ಹೋಗ್ತಾ ಇದ್ರಿ. ಏನಿದೆ ನೋಡೋಣ. ಇಲ್ಲೇನೋ ಪಕ್ಷಿ ಕಾಣಿಸ್ತಾ ಇದೆ, ಬನ್ನಿ. ಗಾಯ್ಸ್ ಇಲ್ಲಿ ನೋಡಿ, ಗರುಡ ಪಕ್ಷಿ ಹಾರಾಡ್ತಾ ಇದೆ. ಸೊ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಆಗ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ. ಗಾಯ್ಸ್ ನಾವು ಇವಾಗ ದರ್ಶನ ಮುಗಿಸ್ಕೊಂಡು ಮನೆಗೆ ಹೊರಟಿದ್ವಿ. ಸೊ ಆಲ್ರೆಡಿ ಹೋಗ್ಬೇಕಾದ್ರೆ ಲಂಚ್ ಮಾಡ್ಕೊಂಡು ಹೋಗ್ಬೇಕು. ಸೊ ಇಲ್ಲಿ ಒಂದು ಕೆರೆ ತರ ಇತ್ತು. ಸೊ ಮಕ್ಕಳೆಲ್ಲ ನೀರಲ್ಲಿ ಆಡ್ಬೇಕು ಅಂದ್ರು. ಸೊ ಆಡಂಗಿಲ್ಲ ಅಂತ ಹಾಕಿದ್ದಾರೆ ಬೋರ್ಡಲ್ಲಿ. ಸೊ ಸುಮ್ಮನೆ ನೋಡಕ್ಕೆ ಅಂತ ಹೋಗಿದ್ದಾರೆ. ಡಕ್ಸ್ ಎಲ್ಲ ಇದೆ, ಪಕ್ಷಿಗಳೆಲ್ಲ ಮುಂದೆ ಆ ಕಡೆ ಕಾರ್ನರ್ ಅಲ್ಲಿ ಕೂತಿದೆ. ಸೊ ಅದನ್ನ ನೋಡಕ್ಕೆ ಅಂತ ಹೋಗಿದ್ದಾರೆ. ಸೊ ತುಂಬಾ ಬಿಸಿಲಿರೋದ್ರಿಂದ ಕಣ್ಣು ಬಿಡೋದಕ್ಕೆ ಆಗ್ತಾ ಇಲ್ಲ ನನಗಂತೂ. ಕಣ್ಣು ಆಟೋಮೆಟಿಕ್ಲಿ ಕಣ್ಣು ಮುಚ್ಕೊಂತಾ ಇದೆ ಬಿಸಿಲಿಗೆ. ಸೊ ನನ್ಗೆ ಹೋಗೋಕ್ಕೆ ಆಗಲ್ಲ, ತಲೆನೋವು ಬರುತ್ತೆ ಅಲ್ಲ ನಿಂತ್ಕೊಂಡಿರ್ಬೇಕು ಅಂದ್ರೆ. ಸೊ ಹೋಗಿದ್ದಾರೆ, ನೋಡೋಣ. ಬರೋವರೆಗೂ ಇಲ್ಲಿ ಕಾರಲ್ಲಿ ಕುತ್ಕೊಂಡಿದ್ದಾರೆ. ದರ್ಶನ ಮಾತ್ರ ತುಂಬಾ ಚೆನ್ನಾಗಿತ್ತು. ಮುಂಚೆ ಎಲ್ಲ ನಾವು ಘಾಟಿಗೆ ಅಂತಂದ್ರೆ ಬೆಳಗ್ಗೆ ಅನ್ಕೊಂಡಿದ ತಕ್ಷಣನೇ ಬಂದ್ಬಿಡ್ತಾ ಇದ್ವಿ. ಆಕ್ಚುಲಿ ಈ ಸತಿ ಮಾತ್ರನೇ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಅನ್ಕೊಂಡ್ರಿ. ಪ್ರಸನ್ನ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡ್ರಿ. ಬಟ್ ಅಲ್ಲಿ ಹೋಗಕ್ಕಾಗಿಲ್ಲ. ಅಲ್ಲಿ ಹೋಗಕ್ಕಾಗಿಲ್ಲ, ಲೇಟ್ ಆಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು 4 hours ಜರ್ನಿ ಇದೆ ಬ್ಯಾಂಗ್ಳೂರಿಂದ. ಹಾಸನ್ ಹತ್ರ ಬರುತ್ತೆ. ಅದಕ್ಕಾಗಿ ಸರಿ ಘಾಟಿಗೆ ಹೋಗೋಣ ಅಂತ ಅನ್ಕೊಂಡು ಘಾಟಿಗೆ ಬಂದಿರಿ. ದರ್ಶನ ಮಾತ್ರ ತುಂಬಾನೇ ಚೆನ್ನಾಗಾಯ್ತು. ನನಗಂತೂ ತುಂಬಾನೇ ಇಷ್ಟ. ನನ್ನ ಇಷ್ಟ ದೇವರು ಸುಬ್ರಹ್ಮಣ್ಯ ಸ್ವಾಮಿ ಅಂತಂದ್ರೆ. ಸೊ ಅದಕ್ಕೆ ಬಂದಿರಿ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು. ಸಖತ್ ಖುಷಿ ಆಯ್ತು ಇವತ್ತಂತೂ ದರ್ಶನ ಮಾಡಿರೋದು. ಯಾರೋ ಯಪ್ಪ ಕಾರ ತಾನೇ ಸುತ್ತೋಡಿತಾ ಇದ್ದಾನೆ. ನಾನು ಒಬ್ಳೆ ಬೇರೆ ಕೂತೀನಿ. ನಮ್ಮ ಮಾವ ಆ ಕಡೆ ಎಲ್ಲೋ ಇಳ್ದು ಹೋದ್ರು. ಅದನ್ನೇ ನೋಡ್ತಾ ಇದ್ದೀನಿ. ನೋಡಿ, ನಮ್ಮ ಮಾವ ಅವರು ಕೂಡ ಬಂದ್ರು, ಮಕ್ಕಳೆಲ್ಲಾನು ಕೂಡ ಬಂದ್ರು. ನಾನಂತೂ ಹೋಗಕ್ಕಾಗಿಲ್ಲ ಗೈಸ್. ಗೈಸ್ ಇದ್ಯಾವುದೋ ಚಕ್ರಿ ಬರ್ಡ್ಸ್ ಪಾರ್ಕ್ ಅಂತೆ. ನೋಡೋಣ ಬನ್ನಿ ಏನಿದೆ ಒಳಗಡೆ ಅಂತ. ಕುನಾಲ್ ಅಂತ ಅವನ ಹೆಸರು. ನೀವು ಹೆಸರು ಕೇಳಿದ್ರಲ್ಲ ಅದು. ಯಾವುದು ಬೇಕು ಗೈಸ್, ಇಲ್ಲಿಗೆ ಬರ್ಡ್ಸ್ ಪಾರ್ಕ್ ಅಂತ ಬಂದಿರಿ. ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನಿಂತ್ಕೋ ಪರಿ, ಫೋಟೋ ಹಿಡಿತೀನಿ. ಸ್ವಲ್ಪ ಮಂದಿ ಕುನಾಲ್ ತೋರ್ಸು. ಅಯ್ಯೋ ಏನ್ ಧೈರ್ಯವಾಗಿ ಇಟ್ಕೊಂಡಿದ್ದೀರಿ. ಚೆನ್ನಾಯ್ತಾ? ನೋಡಿಲ್ಲಿ ಮೆತ್ತಿಗೆ ಬಿಡ್ಬೇಕು. ಮೆತ್ತಿಗೆ ಬಿಡು. ಅಯ್ಯೋ ಅಯ್ಯೋ ಹೌದಾ? ನೋಡ್ಕೊಂಡು ಓಡಾಡಿ ಪಕ್ಷಿಗಳಿರುತ್ತೆ. ಅವನೇ ಬರ್ತಾನೆ ಸುಮ್ಮನೆ. ತೋರ್ಸೋ ಕರೆಕ್ಟಾಗಿ ಕೈ ತೋರ್ಸೋ. ನೋಡಿ
ರ್ಯಾಬಿಟ್ ಕುನಾಲ್ ಕುನಾಲ್ ಇಲ್ಲಿ ನೈಸ್ ಚೆನ್ನಾಗಿದ್ಯಾ ಅಯ್ಯೋ ಇಸ್ಕೊಂಡ್ಬಾರ್ದೋನು ಇದರಲ್ಲೆಲ್ಲ ಈಗ ಇದೆಯಾ ಅಣ್ಣ ಬ್ರೀಡಿಂಗ್ ಬಾಕ್ಸ್ಗಳಲ್ಲೆಲ್ಲ? ಈಗ ಅದು ಮರಿನೇ ಚಿಕ್ಕ ಮರಿ. ಅದಕ್ಕೇನೋ ಗಾಯ ಆಗಿದೆ ಅವಾಗಲೇ, ಅದೇ ಅನ್ಕೋತೀನಿ ಇಲ್ಲಿ ಇದ್ದಿದ್ದು. ಗಾಯ್ಸ್ ಸುಮ್ಮನೆ ನೋಡೋಣ ಅಂತ ಬಂದ್ರಿ ಏನಿದು ಚಕ್ರಿ ಬರ್ಡ್ಸ್ ಪಾರ್ಕ್ ಅಂತ. ಬಟ್ ಸಕ್ಕತ್ತಾಗಿದೆ ಗಾಯ್ಸ್. ಒಳಗಡೆ ಬರ್ಡ್ಸ್ ಎಲ್ಲ ಎಷ್ಟು ಫ್ರೆಂಡ್ಲಿ ಆಗಿದೆ ಅಂತಂದರೆ, ನೀವು ಸನ್ಫ್ಲವರ್ ಸೀಡ್ಸ್ನ ಕೈಯೆಲ್ಲ ಹಾಕಿ ಇಟ್ಕೊಂಡ್ರೆ ಸಾಕು, ಬರ್ಡ್ಸ್ ಎಲ್ಲ ಬಂದು ನಿಮ್ಮ ಕೈ ಮೇಲೆ ಕುತ್ಕೊಂಡು ತಿನ್ನುತ್ತೆ. ಅಷ್ಟು ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗಿದೆ. 4 ಮಂತ್ಸ್ಗೆ ಇಷ್ಟು ಫ್ರೆಂಡ್ಲಿ ಇರೋದು ಸಾಧ್ಯನೇ ಇಲ್ಲ. ಆ್ಯಂಡ್ ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ತಾ ಇದ್ದೀರಾ ವಿಡಿಯೋ ಅಲ್ಲಿ, ತುಂಬಾ ಕ್ಯೂಟಾಗಿದ್ದಾವೆ. ಎಷ್ಟೊಂದಿದೆ ಗಾಯ್ಸ್ ಬರ್ಡ್ಸು, ಲವ್ ಬರ್ಡ್ಸ್ ಕೂಡ ಇದೆ. ಆ್ಯಂಡ್ ಅಲ್ಲಾಕೋ ಅಲ್ಲಾಕೋ ನೀನು ತೋರ್ಸಮ್ಮ ನಿಂಗನ್ನು ಅವನೇ ಬರ್ತಾನೆ, ನಿಂಗನ್ನು ಅವನೇ ಬರ್ತಾನೆ. ಕೊಡೆ ಆಗೋಯ್ತೇನೆ. ಗಾಯ್ಸ್ ಈ ಬರ್ಡ್ ಬಂದು ಆಫ್ರಿಕನ್ ಗ್ರೇ ಅಂತ, ಸಖತ್ ಫೆರೋಷಿಯಸ್ ಆಗಿದೆ. ಏನು ಮಾಡಲ್ಲ, ಖಾಲಿ ಆಗೋದು ಹೊರ್ಟೋಗುತ್ತದು. ಆ್ಯಂಡ್ ಇಲ್ಲಿ ಲವ್ ಬರ್ಡ್ಸ್ನ ನೋಡ್ಬೋದು. ಆ್ಯಂಡ್ ಇಲ್ಲಿ ಗಿನಿ ಪಿಗ್ ಕೂಡ ಇದೆ. ಸೊ ವೆರಿ ಕ್ಯೂಟ್ ಆಗಿದೆ. ಆ್ಯಂಡ್ ಮರಿಗಳು ಹಾಕಿದೆ, ಸ್ಮಾಲ್ ಆಗಿದೆ, ಚೆನ್ನಾಗಿದೆ. ಬಟ್ ಕೈಗೆ ಸಿಗೋದೆ ಕಷ್ಟ ಅಂತ ಹೇಳಿದ್ರು. ಗೈಸ್ ಇದು ಘಾಟಿ ದೇವಸ್ಥಾನದಿಂದ ಸ್ವಲ್ಪ ದೂರ ಬಂದರೆ ಇದೊಂದು ಬರ್ಡ್ಸ್ ಪಾರ್ಕ್ ಅಂತ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಒಳಗಡೆ ಎಲ್ಲ ಕವರ್ ಮಾಡಿದ್ದಾರೆ. ಲವ್ ಬರ್ಡ್ಸು, ಮಕಾವು ಮತ್ತು ಈ ಥರ ಬರ್ಡ್ಸ್, ಆಫ್ರಿಕನ್ ಏನಂತಾರೆ ಗೊತ್ತಿಲ್ಲ ಇದು. ರ್ಯಾಬಿಟ್ ಇದೆ, ಚೆನ್ನಾಗಿದೆ. ಏನಿಗೂ ಹೋದ್ರು ನಡೀರಿ ಹೋಣ. ಇಲ್ಲ ಅಂತ ಕೈಯಲ್ಲಿ ಕೊಡೋಣ ಅದೆಲ್ಲ ಆಗೋಗುತ್ತೆ, ಅದಕ್ಕೆ ಅಲ್ಲಿ ಯಾವ ಸೊ ಗೈಸ್ ನಮ್ಮಮ್ಮ ಇವಾಗ ಊಟ ಇಟ್ಕೊಂಡಿದ್ರು, ಎಲ್ಲರೂ ಬಂದವ್ರೆ ಬೋಟ್ಸು. ಗಾಯ್ಸ್ ನಾನು ನನ್ನ ಮಕ್ಕಳೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸೊ ಈ ಬರ್ಡ್ಸ್ ಪಾರ್ಕ್ನ ಓನರ್ ಬಂದು ನನ್ನ ಹಿಂದೆ ನಿಂತಿಯಾರಲ್ಲ ಅವರೇನೆ. ಆ್ಯಂಡ್ ಇನ್ನು ಸಾಕಷ್ಟು ಆ್ಯನಿಮಲ್ಸು, ಸ್ಮಾಲ್ ಬರ್ಡ್ಸ್ನೆಲ್ಲ ತರಬೇಕು ಅಂತ ಪ್ಲ್ಯಾನಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿಂದ ಹೊರಡೋಣ ಇವಾಗ, ಬನ್ನಿ.
ಗೈಸ್ ಆನ್ ದ ವೇ ಹೋಗ್ತಾ ಇಲ್ಲೊಂದು ಹೋಟ್ಲಲ್ಲಿ ನಿಲ್ಸಿದಿರಿ. ಸೊ ಆರ್ಡರ್ ಮಾಡಿದ್ರಿ, ಎಲ್ಲ ಕೂಡ ಬಂದಿದೆ. ಸೊ ಇವಾಗ ತಿನ್ಬಿಟ್ಟು ಇಲ್ಲಿಂದ ಬ್ಯಾಕ್ ಟು ಬ್ಯಾಂಗ್ಳೂರ್ ಹೊರಡ್ತೀರಿ. ಅಂಡ್ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸಿ ಯು ನೆಕ್ಸ್ಟ್ ವಿಡಿಯೋ. ಟಾಟಾ ಬಾಯ್, ಸಿ ಯು, ಲವ್ ಯು ಆಲ್.